ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ನಮ್ಮ ಚಾನಲ್ನ ಇದೇ ಮೊದಲು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂಚೆಯಿಂದ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಮಾತು ಪ್ರಕೋಪವಾಗದಂತೆ ಕಾಪಾಡಿಕೊಳ್ಳಬೇಕು, ಮಾತನ್ನು ಈ ಹಿಡಿತದಲ್ಲಿಟ್ಟಿರಬೇಕು. ಮಾತಿನಿಂದ ಕೆಟ್ಟ ನಡೆಯನ್ನು ನಡೆಸದೆ ಮಾತಿನಿಂದ ಒಳ್ಳೆಯ ನಡೆಯನ್ನೇ ನಡೆಸಬೇಕು. ಮನಸ್ಸು ಪ್ರಕೋಪವಾಗದಂತೆ ಕಾಪಾಡಿಕೊಳ್ಳಬೇಕು, ಮನಸ್ಸನ್ನು ಹಿಡಿತದಲ್ಲಿರಬೇಕು. ಮನಸ್ಸಿನಿಂದ ಕೆಟ್ಟ ನಡತೆಯನ್ನು ನಡೆಸದೆ ಮನಸ್ಸಿನಿಂದ ಒಳ್ಳೆಯ ನಡೆಯನ್ನೇ ನಡೆಸಬೇಕು. ಕಾಯವನ್ನು ಬಿಗಿ ಹಿಡಿದುಕೊಂಡಿರುವ ಧೀರರು ಮತ್ತು ಮಾತನ್ನು ಬಿಗಿ ಹಿಡಿದುಕೊಂಡಿರುವ ಧೀರರು, ಮನಸ್ಸನ್ನು ಬಿಗಿ ಹಿಡಿದುಕೊಂಡಿರುವ ಧೀರರು ಯಾರೋ ಅವರೇ ಉತ್ತಮ ಸಂಯಮಿಗಳು. ಈಗ ಬಿಳಿಚಿಕೊಂಡಿರುವ ಮುತ್ತುಗದೆಲೆಯಂತೆ ನೀನಿರುತ್ತೀಯೇ, ಯಮನ ಆಳುಗಳು ನಿನ್ನ ಬಳಿಗೆ ಬಂದಿರುವರು. ಹೊರಡುವ ಉದ್ಯೋಗದಲ್ಲಿ ಆರುಗಳು ನಿನಗೆ ಜಯಣದ ಬುತ್ತಿಯೂ ಇಲ್ಲವಲ್ಲ. ಆದ್ದರಿಂದ ನೀನು ನಿನಗಾಗಿ ದ್ವೀಪವನ್ನು ಮಾಡಿಕೊ, ಬೇಗ ಉದ್ಯೋಗಶೀಲನಾಗು, ಪಂಡಿತನಾಗು, ಮಲವನ್ನು ತೊಳೆದುಕೊಂಡು ಪಾಪರಹಿತನಾಗು. ದಿವ್ಯವಾದ ಆರ್ಯಭೂಮಿಯನ್ನು ಹೊಂದುವೆ. ಈಗ ನಿನಗೆ ವಯಸ್ಸು ಕಳೆಯುತ್ತಾ ಬಂದಿದೆ, ಯಮನ ಬಳಿಗೆ ಹೊರಟಿರುವೆ. ನಡುವೆ ನಿನಗೆ ವಾಸಕ್ಕೆ ಮನೆಯೇ ಇಲ್ಲವಲ್ಲ, ನಿನಗೆ ಬುತ್ತಿಯೂ ಇಲ್ಲವಲ್ಲ. ಆದ್ದರಿಂದ ನೀನು ನಿನಗಾಗಿ ದ್ವೀಪವನ್ನು ಮಾಡಿಕೊ, ಬೇಗ ಉದ್ಯೋಗಶೀಲನಾಗು, ಪಂಡಿತನಾಗು, ಮಲವನ್ನು ತೊಳೆದುಕೊಂಡು ಪಾಪರಹಿತನಾಗು. ಮತ್ತೆ ಹುಟ್ಟು ಮುಪ್ಪುಗಳನ್ನು ಹೊಂದುವುದಿಲ್ಲ. ಜಾಣನಾದವನನ್ನು ಕ್ಷಣ ಕ್ಷಣದಲ್ಲಿಯೂ ಸ್ವಲ್ಪ ಸ್ವಲ್ಪವಾಗಿ ಅಕ್ಕಸಾಲಿಗನು ಬೆಳ್ಳಿಯ ಮೇಲಿನ ಕೊಳೆಯನ್ನು ಊದಿ ಸವೆಸುವಂತೆ ತನ್ನಲ್ಲಿರುವ ಮಲವನ್ನು ಕರಗಿಸಬೇಕು. ಕಬ್ಬಿಣದಿಂದ ಹುಟ್ಟಿದ ತುಕ್ಕು ಅದರಿಂದ ಹುಟ್ಟಿ ಅದನ್ನೇ ಹೇಗೆ ತಿನ್ನುವುದೋ ಅದರಂತೆ ನೀತಿಯನ್ನು ಮೀರಿ ನಡೆಯ ದುರ್ಗತಿಗೆಳೆದೊಯ್ಯುವವು. ನಡೆಯುವಾತನನ್ನು ತನ್ನ ಕರ್ಮಗಳೇ. ಮತ್ತೆ ಮತ್ತೆ ಜಪಿಸದಿರುವುದು ಮಂತ್ರಗಳಿಗೆ ಮಲವು, ಮತ್ತೆ ಮತ್ತೆ ಕೆಲಸ ಮಾಡದಿರುವುದೇ ಮನೆಗಳಿಗೆ ಮಲವು ಆಲಸ್ಯವೇ. ಮೈಬಣ್ಣಕ್ಕೆ ಮಲವು ಕಾವಲುಗಾರನಿಗೆ ಎಚ್ಚರ ದಪ್ಪುವುದೇ ಮಲವು. ಮಲಗಳೆಲ್ಲಕ್ಕಿಂತಲೂ ಹೆಚ್ಚಿನ ಮಲವೆಂದರೆ ಅವಿದ್ಯೆ. ಆದ್ದರಿಂದ ಭಿಕ್ಷುಗಳೇ, ಈ ಮಲವನ್ನು ಕಳೆದುಕೊಂಡು ನಿರ್ಮಲರಾಗಿರಿ. ನಾಚಿಕೆ ಇಲ್ಲದವನು ಕಾಗೆಯಂತೆ ಸ್ವಾರ್ಥ ಶೂರನು, ಮತ್ತೊಬ್ಬರ ಕೆಲಸವನ್ನು ಕೆಡಿಸುವವನು, ಮತ್ತೊಬ್ಬರ ಕೆಲಸಕ್ಕೆ ಅಡ್ಡ ಬರುವವನು, ಆಕ್ರಮಣಕಾರಿಯು ಭ್ರಷ್ಟನೂ ಆಗಿರುವವನ ಜೀವನವು ಸುಖ ಜೀವನ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್.